Hello everyone, I am Santosh. Today we are going to discuss the next part in C programming, that is all about symbolic constants. Okay, last class nalli naavu backslash constants bagge athwa escape sequences bagge tilkondidvi. Ivattu naavu symbolic constant andre yenu anta nodona. Okay, as the name suggests, iga nodi idu hesaralle namge gottagutte yenandre naavu constant galige ಒಂದು ಸಿಂಬಾಲಿಕ್ ನೇಮ್ ಅನ್ನ ಕೊಡ್ತೀವಿ, ಕೊಡಬಹುದು ಇನ್ ಸಿ ಪ್ರೋಗ್ರಾಮ್. ಓಕೆ, ಸಿ ಪ್ರೋಗ್ರಾಮಿಂಗ್ ನಲ್ಲಿ ನಾವೇನ್ ಮಾಡಬಹುದು, ಕಾನ್ಸ್ಟಂಟ್ ಗಳಿಗೆ ಒಂದು ಸಿಂಬಾಲಿಕ್ ಹೆಸರನ್ನ ಕೊಡಬಹುದು, ಅದಕ್ಕೆ ನಾವು ಸಿಂಬಾಲಿಕ್ ಕಾನ್ಸ್ಟಂಟ್ ಅಂತ ಕರಿತೀವಿ. ಓಕೆ, ರೈಟ್. ಅಂಡ್ ಯಾವ್ಯಾವ ಟೈಪ್ ಆಫ್ ಕಾನ್ಸ್ಟಂಟ್ಸ್ ನಾವು ಯೂಸ್ ಮಾಡಬಹುದು? ಸಿ ನಲ್ಲಿ ನ್ಯೂಮರಿಕ್ ಕಾನ್ಸ್ಟಂಟ್ ಅಂಡ್ ನಾನ್ ನ್ಯೂಮರಿಕ್ ಕಾನ್ಸ್ಟಂಟ್ಸ್ ಗಳನ್ನ ಯೂಸ್ ಮಾಡ್ತೀವಿ. ಹಾಗಿದ್ರೆ ಯಾವುದೋ ಒಂದು ಕಾನ್ಸ್ಟಂಟ್ ಇದ್ರೆ ಆ ಕಾನ್ಸ್ಟಂಟ್ಗೆ ನಾವು ಏನ್ ಮಾಡ್ಬೋದು, ಒಂದು ಸಿಂಬಾಲಿಕ್ ನೇಮ್ ಕೊಡಬಹುದು, ಅದಕ್ಕೆ ಏನಂತ ಕರಿತೀವಿ, ಸಿಂಬಾಲಿಕ್ ಕಾನ್ಸ್ಟಂಟ್ ಅಂತ ಕರಿತೀವಿ. ಓಕೆ, ಐ ವಿಲ್ ರೈಟ್ ಹಿಯರ್ ಎ ಸಿಂಬಾಲಿಕ್ ಕಾನ್ಸ್ಟಂಟ್. ಎ ಸಿಂಬಾಲಿಕ್ ಕಾನ್ಸ್ಟಂಟ್ ಈಸ್ ಎ ನೇಮ್, ಈಸ್ ಎ ನೇಮ್ ದಟ್ ಸಬ್ಸ್ಟಿಟ್ಯೂಟ್ಸ್, ದಟ್ substitutes a numeric constant or a non-numeric constant, or non-numeric andre character constant or a string constant. ನೀವು ಯಾವುದೇ ಒಂದು ಕಾನ್ಸ್ಟಂಟ್ ಅನ್ನ ಯೂಸ್ ಮಾಡ್ತಿದ್ರೆ ಆ ಕಾನ್ಸ್ಟಂಟ್ ಅನ್ನ ಪ್ರತಿ ಸಾರಿ ಯೂಸ್ ಮಾಡೋ ಬದಲು ಏನ್ ಮಾಡ್ಬೋದು, ಅದಕ್ಕೆ ಒಂದು ಸಿಂಪಲ್ ಆಗಿರೋ ಸಿಂಬಾಲಿಕ್ ನೇಮ್ ಕೊಟ್ಬಿಟ್ರೆ ಆ ಸಿಂಬಾಲಿಕ್ ನೇಮ್ ಅನ್ನೇ ನಾವು ಪ್ರತಿ ಸ್ಟೆಪ್ ನಲ್ಲಿ ಯೂಸ್ ಮಾಡ್ತಾ ಹೋಗ್ಬೋದು. ಓಕೆ, ಇಟ್ ಈಸ್ ಜಸ್ಟ್ ಎ ಸಿಂಬಾಲಿಕ್ ನೇಮ್ ವಿ ಆರ್ ಗಿವಿಂಗ್ ಫಾರ್ ಕಾನ್ಸ್ಟಂಟ್ಸ್. ಕಾನ್ಸ್ಟಂಟ್ ಗಳಿಗೆ ಸಿಂಬಾಲಿಕ್ ನೇಮ್ ಅನ್ನ ಕೊಡೋದಕ್ಕೆ ಏನಂತಾರೆ, ಸಿಂಬಾಲಿಕ್ ಕಾನ್ಸ್ಟಂಟ್ ಅಂತ ಕರೀತಾರೆ. ಲೆಟ್ ಅಸ್ ಸಿ ಒನ್ ಸಿಂಪಲ್ ಎಕ್ಸಾಂಪಲ್. ಇಲ್ಲಿ ನಾನು ಇಲ್ಲಿ ಎಕ್ಸಾಂಪಲ್ ಬರಿತಾ ಹೋಗ್ತೀನಿ, ಹೌ ವಿ ಕ್ಯಾನ್ ಯೂಸ್ ದಿಸ್. ಓಕೆ, ಅಜ್ಯೂಮ್ ದಟ್ ವಿ ಆರ್ ಕ್ಯಾಲ್ಕುಲೇಟಿಂಗ್ ಏರಿಯಾ ಆಫ್ ಸರ್ಕಲ್. ಅಜ್ಯೂಮ್ ದಟ್ ವಿ ಆರ್ ಕ್ಯಾಲ್ಕುಲೇಟಿಂಗ್ ಏರಿಯಾ ಆಫ್ ಸರ್ಕಲ್. ನಾವು ಏರಿಯಾ ಆಫ್ ಸರ್ಕಲ್ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ವಿ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ವಾಟ್ ಈಸ್ ದ ಫಾರ್ಮುಲಾ ಆಫ್ area of circle? ಇಲ್ಲಿ ಬರಿತೀನಿ, ಏರಿಯಾ ಇಸ್ ಈಕ್ವಲ್ ಟು ಫಾರ್ಮುಲಾ ಏನಿದೆ, ಪೈ ಆರ್ ಸ್ಕ್ವೇರ್ ಅಂತ ಇದೆ. ಪೈ ಆರ್ ಸ್ಕ್ವೇರ್ ಅನ್ನೋದನ್ನ ನಾವು ಸಿ ನಲ್ಲಿ ಯೂಸ್ ಮಾಡಕ್ ಆಗೋದಿಲ್ಲ, ಈ ತರ ಇದೆ ಆಕ್ಚುಲಿ. ಬಟ್ ಇದನ್ನೇ ನಾವು ಸಿ ನಲ್ಲಿ ಹೇಗ್ ಬರಿತೀವಿ, ವಿ ಡೋಂಟ್ ಹ್ಯಾವ್ ದಿ ಸಿಂಬಾಲ್ ಕಾಲ್ಡ್ ಪೈ. ಪೈ ಅನ್ನೋ ಸಿಂಬಾಲ್ ಸಿ ಪ್ರೋಗ್ರಾಮ್ ನಲ್ಲಿ ಆಪರೇಟರ್ ಇಲ್ಲ, ಅದಕ್ಕೋಸ್ಕರ ಪೈ ಅನ್ನೋ ವ್ಯಾಲ್ಯೂ ಆಲ್ರೆಡಿ ನಮಗ್ ಗೊತ್ತಿದೆ. ವಾಟ್ ಈಸ್ ಪೈ ವ್ಯಾಲ್ಯೂ? ಪೈ ಇಸ್ ಈಕ್ವಲ್ ಟು 3.142 ಈಸ್ ಎ ಕಾನ್ಸ್ಟಂಟ್. ಅದನ್ನೇ ನಾನು ಡೈರೆಕ್ಟ್ ಆಗಿ ಇಲ್ಲಿ ಬರಿತೀನಿ, 3.142. ರೇಡಿಯಸ್ ಆರ್ ಅಂತ ಬರಿತೀವಿ, ಆರ್ ಸ್ಕ್ವೇರ್ ಅಂದ್ರೆ ಅದನ್ನ ಹೇಗೆ ಬರಿಬಹುದು, ಆರ್ ಇಂಟು ಆರ್. ದಿಸ್ ಈಸ್ ಮಲ್ಟಿಪ್ಲಿಕೇಶನ್ ಸಿಂಬಾಲ್, ಸ್ಟಾರ್ಗೆ ನಾವು ಮಲ್ಟಿಪ್ಲಿಕೇಶನ್ ಸಿಂಬಾಲ್ ಅಂತ ಕರಿತೀವಿ. ಅಂಡ್ ಈ ಫಾರ್ಮುಲಾದಲ್ಲಿ ನೀವು ನೋಡ್ಬೋದು, ದೇರ್ ಈಸ್ ಎ ಸಿಂಬಾಲಿಕ್, ಸಾರಿ, ದೇರ್ ಈಸ್ ಎ ಕಾನ್ಸ್ಟಂಟ್ ಅವೈಲೇಬಲ್. ಇಲ್ಲಿ ಒಂದು ನ್ಯೂಮರಿಕ್ ಕಾನ್ಸ್ಟಂಟ್ ಇದೆ ನೋಡಿ, ಇದಕ್ಕೆ ನಾವು ಏನ್ ಮಾಡ್ಬೋದು, ಒಂದು ಸಿಂಬಾಲಿಕ್ ನೇಮ್ ಅನ್ನ ಕೊಡ್ಬೋದು. ಏನು ನೀವು ಏನ್ ಬೇಕಾದ ನೇಮ್ ಕೊಡಿ, ಇದೇ ನೇಮ್ ಕೊಡ್ಬೇಕಂತ ಏನಿಲ್ಲ, ಯು ಕ್ಯಾನ್ ಗಿವ್ ಎನಿ ನೇಮ್. ಫಾರ್ ಎಕ್ಸಾಂಪಲ್, ವಿ ಕ್ಯಾನ್ ಗಿವ್ ದ ನೇಮ್ ಕಾಲ್ಡ್, ಇದಕ್ಕೆ ಏನ್ ಹೆಸರು ಇಡ್ಬೋದು, ಎ ಅಂತ ಇಡ್ಬೋದು, ಬಿ ಅಂತ ಇಡ್ಬೋದು, ಏನ್ ಬೇಕಾದ ನೀವು ಹೆಸರು ಕೊಡ್ಬೋದು. ಬಟ್ ಅದು ಸ್ವಲ್ಪ ರಿಲೇಟಿವ್ ಅನಿಸ್ಬೇಕು ಅಂತ ನಾವು ಏನ್ ಮಾಡೋಣ, ಒಂದು ಸಿಂಬಾಲಿಕ್ ನೇಮ್ ನಾನು ಇದಕ್ಕೆ ಕೊಡ್ತೀನಿ, ಅದಕ್ಕೆ ನಾನು ಏನಂತ ಕರಿತೀನಿ, ಪೈ ಅಂತ ಒಂದು ಹೆಸರು ಕೊಡ್ತೀನಿ, ಪಿ ಐ. ಓಕೆ, ಬಿಕಾಸ್ ವಿ ಕಾಂಟ್ ಯೂಸ್ ದಿಸ್ ಸಿಂಬಾಲ್, ಈ ಸಿಂಬಾಲ್ ಅಂತೂ ನಮ್ಮ ಸೀನಲ್ಲಿ ನಮಗೆ ಸಿಗೋದೇ ಇಲ್ಲ. ಆಮೇಲೆ ನಾನು ಒಂದು ಕಾನ್ಸ್ಟಂಟ್ ಇದೆ, ಅದಕ್ಕೆ ನಾನು ಸಿಂಪಲ್ ಆಗಿ ಏನ್ ಮಾಡಿಬಿಡ್ತೀನಿ, ಪೈ ಅನ್ನು ಸಿಂಬಾಲಿಕ್ ನೇಮ್ ಕೊಡ್ತೀನಿ. ಹಾಗಿದ್ರೆ ಈಗ ಫಾರ್ಮುಲಾ ಏನಾಗುತ್ತೆ ನೋಡಿ, ಏರಿಯಾ ಇಸ್ ಈಕ್ವಲ್ ಟು ಪೈ ಇಂಟು ಸ್ಟಾರ್ ಇಂಟು ಸ್ಟಾರ್. ಓಕೆ, ಇಂಟು ಮೀನ್ಸ್ ಸ್ಟಾರ್ ಇಟ್ ಸೆಲ್ಫ್, ಪೈ ಆರ್ ಸ್ಕ್ವೇರ್, ಪೈ ಇಂಟು ಪೈ, ಆರ್ ಇಂಟು ಆರ್ ಅಂತ ನಾನು ಬರೆದ್ನಿ. ಇವಾಗ ಏನಾಯ್ತು,
ಈ 3.142 ಕಾನ್ಸ್ಟಂಟ್ಗೆ ನಾವಾಗಿ ಒಂದು ಸಿಂಬಾಲಿಕ್ ನೇಮ್ ಕೊಟ್ಟೀವಿ, ಅದಕ್ಕೆ ಏನಂತೀವಿ, ಸಿಂಬಾಲಿಕ್ ಕಾನ್ಸ್ಟಂಟ್ ಅಂತ ಕರಿತೀವಿ. ಹಾಗಿದ್ರೆ ನಾನೇನೋ ಡೈರೆಕ್ಟ್ ಆಗಿ ಇಲ್ಲಿ ಬರೆದ್ ಬಿಟ್ಟೆ, ಇದನ್ನ ಪ್ರೋಗ್ರಾಮ್ ಅಲ್ಲಿ ನಾವು ಹೇಗೆ ಯೂಸ್ ಮಾಡ್ಕೋಬೇಕು, ಅಥವಾ ಪ್ರೋಗ್ರಾಮ್ ಅಲ್ಲಿ ಇದನ್ನ ಹೇಗೆ ಡಿಫೈನ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಓಕೆ, ನಾವು ಪ್ರೋಗ್ರಾಮ್ ಅಲ್ಲಿ ಇನ್ ಸಿ ಇಫ್ ಸಿಂಬಾಲಿಕ್ ಕಾನ್ಸ್ಟಂಟ್ಸ್ ಆರ್ ಟು ಬಿ ಡಿಫೈನ್ಡ್, ಅದಕ್ಕೆ ನಾವು ಏನು ಯೂಸ್ ಮಾಡ್ಕೋಬೇಕು. ಐ ವಿಲ್ ರೈಟ್ ಹಿಯರ್ ಇನ್ ಸಿ ಮೀನ್ಸ್ ಇನ್ ಸಿ ಲ್ಯಾಂಗ್ವೇಜ್ ಸಿಂಬಾಲಿಕ್ ಕಾನ್ಸ್ಟಂಟ್ಸ್, ಸಿಂಬಾಲಿಕ್ ಕಾನ್ಸ್ಟಂಟ್ಸ್ ಆರ್ ಡಿಫೈನ್ಡ್ ಬೈ ಆರ್ ಡಿಫೈನ್ಡ್ ಬೈ ದ ಪ್ರೀ ಪ್ರೊಸೆಸರ್ ಡೈರೆಕ್ಟಿವ್, ದ ಪ್ರೀ ಪ್ರೊಸೆಸರ್ ಡೈರೆಕ್ಟಿವ್ ಅಥವಾ ಸ್ಟೇಟ್ಮೆಂಟ್. ಹಂಗಿದ್ರೆ ಸಿಂಬಾಲಿಕ್ ಕಾನ್ಸ್ಟಂಟ್ ಅನ್ನ ಡಿಫೈನ್ ಮಾಡೋಕ್ಕೆ ಒಂದು ಪ್ರೀ ಪ್ರೊಸೆಸರ್ ಸ್ಟೇಟ್ಮೆಂಟ್ ನಾವು ಯೂಸ್ ಮಾಡಬೇಕು. ಆಲ್ರೆಡಿ ನಿಮ್ಗೆ ಗೊತ್ತು, ಒಂದು ಪ್ರೀ ಪ್ರೊಸೆಸರ್ ಸ್ಟೇಟ್ಮೆಂಟ್ ನಾವು ಕಾಮನ್ ಆಗಿ ಯೂಸ್ ಮಾಡ್ತೀವಿ, ಅದ್ಯಾವುದು, ಹ್ಯಾಶ್ ಇನ್ಕ್ಲೂಡ್ ಅಂತ ನಾವು ಬರಿತಾ ಇರ್ತೀವಿ. ಬಟ್ ಇಲ್ಲಿ ನೀವು ಡಿಫೈನ್ ಮಾಡೋರು ಇದ್ದೀರಿ, ಏನು ಡಿಫೈನ್ ಮಾಡೋರು ಇದ್ದೀರಿ, ಒಂದು ಸಿಂಬಾಲಿಕ್ ಕಾನ್ಸ್ಟಂಟ್ ಡಿಫೈನ್ ಮಾಡೋರು ಇದ್ದೀರಿ. ಅದಕ್ಕೋಸ್ಕರ ನಾವು ಇಲ್ಲಿ ಏನು ಯೂಸ್ ಮಾಡಬೇಕು, ಹ್ಯಾಶ್ ಡಿಫೈನ್ ಅನ್ನೋ ಪ್ರೀ ಪ್ರೊಸೆಸರ್ ಸ್ಟೇಟ್ಮೆಂಟ್ ಯೂಸ್ ಮಾಡಬೇಕು. ಈ ಹ್ಯಾಶ್ ಡಿಫೈನ್ ಇಂದ ನೀವೇನು ಮಾಡ್ಬೋದು, ಒಂದು ಸಿಂಬಾಲಿಕ್ ಕಾನ್ಸ್ಟಂಟ್ ಅನ್ನ ಡಿಫೈನ್ ಮಾಡ್ಬೋದು. ಹಾಗಿದ್ರೆ ಇದನ್ನ ಹೇಗೆ ಮಾಡ್ಬೋದು, ಇಲ್ಲಿ ನಾನು ಎಕ್ಸಾಂಪಲ್ ಬರೀತೀನಿ. ಫಾರ್ ಎಕ್ಸಾಂಪಲ್, ಇಲ್ಲಿ 3.142 ಆ ಕಾನ್ಸ್ಟಂಟ್ಗೆ ನಾವು ಸಿಂಬಾಲಿಕ್ ಕಾನ್ಸ್ಟಂಟ್ ಅನ್ನ ಹೇಗೆ ಬರಿಬೋದು ಅಂತ ಇಲ್ಲಿ ತೋರಿಸ್ತೀನಿ. ಫಸ್ಟ್ ಏನ್ ಬರಿಬೇಕು, ಹ್ಯಾಶ್ ಡಿಫೈನ್ ಪೈ ಅಂತ ಬರಿಬೇಕು. ಪೈ ಅಂದ್ರೇನೆ 3.142 ಅಂತ ಬರಿಬೇಕು. ಇದರ ಅರ್ಥ ಏನು, ಎಲ್ಲೆಲ್ಲಿ ನೀವು 3.142 ಯೂಸ್ ಮಾಡ್ತಾ ಇದ್ದೀರಿ ಅದರ ಜಾಗದಲ್ಲಿ ನೀವೇನು ಯೂಸ್ ಮಾಡ್ಕೋಬಹುದು, ಪಿ ಐ ಅಂತ ಯೂಸ್ ಮಾಡ್ಕೋಬಹುದು. ಅಥವಾ ಇದೇನು ನ್ಯೂಮರಿಕ್ ಕಾನ್ಸ್ಟಂಟ್ ಆಯಿತು, ನೀವು ಯಾವುದಾದ್ರೂ ಒಂದು ನಾನ್ ನ್ಯೂಮರಿಕ್ ಕಾನ್ಸ್ಟಂಟ್ ಡಿಫೈನ್ ಮಾಡೋರಿದ್ರೆ ಅದನ್ನ ಹೇಗೆ ಬರಿಬೇಕು, ನಾನು ಬರಿತೀನಿ ನೋಡಿ, ಇಲ್ಲಿ ಹ್ಯಾಶ್ ಡಿಫೈನ್ ನೇಮ್ ಅಂತ ಬರಿತೀನಿ. ನೇಮ್ ಇಲ್ಲಿ ಸಂತೋಷ್ ಅಂತ ಬರಿತೀನಿ. ಸಂತೋಷ್ ಇಸ್ ವಾಟ್ ಸ್ಟ್ರಿಂಗ್ ಕಾನ್ಸ್ಟಂಟ್. ಸ್ಟ್ರಿಂಗ್ ಕಾನ್ಸ್ಟಂಟ್ ಅನ್ನು ನಾವು ಏನ್ ಮಾಡ್ಬೋದು, ಅದಕ್ಕೂ ಕೂಡ ಒಂದು ಸಿಂಬಾಲಿಕ್ ಕಾನ್ಸ್ಟಂಟ್ ಯೂಸ್ ಮಾಡ್ಬೋದು. ಹಾಗಿದ್ರೆ ನಾನು ಯಾವ ಸಿಂಬಾಲಿಕ್ ಕಾನ್ಸ್ಟಂಟ್ ಇಲ್ಲಿ ಯೂಸ್ ಮಾಡಿದ್ದೀನಿ, ನೇಮ್ ಅಂತ ಯೂಸ್ ಮಾಡಿದ್ದೀನಿ. ಹಾಗಿದ್ರೆ ಪ್ರೋಗ್ರಾಮ್ ಅಲ್ಲಿ ನೀವು ಎಲ್ಲೆಲ್ಲಿ ನೇಮ್ ಅಂತ ಯೂಸ್ ಮಾಡ್ತೀರಿ ಅದರ ಅರ್ಥ ಏನು, ಆಟೋಮೆಟಿಕಲಿ ಇಟ್ ಟೇಕ್ಸ್ ಇಟ್ ಆಸ್ ಸಂತೋಷ್ ಅಂತ ಅದು ಕನ್ಸಿಡರ್ ಮಾಡುತ್ತೆ. ಓಕೆ, ಅಥವಾ ಹ್ಯಾಶ್ ಡಿಫೈನ್ ಎ ಫೈವ್ ಅಂತ ಬರಿತೀನಿ. ಇದರ ಅರ್ಥ ಏನು, ಎಲ್ಲೆಲ್ಲಿ ನೀವು ಎ ಅನ್ನೋದು ಯೂಸ್ ಮಾಡ್ತೀರಿ ಅದರ ಜಾಗದಲ್ಲಿ ಯಾವ ವ್ಯಾಲ್ಯೂ ಬರುತ್ತೆ, ಫೈವ್ ಅನ್ನೋ ವ್ಯಾಲ್ಯೂ ಬರುತ್ತೆ. ಓಕೆ, ಆರ್ ಹ್ಯಾಶ್ ಡಿಫೈನ್ ಪಿ ಎಂ ಅಂತ ನಾನು ಸಿಂಬಾಲಿಕ್ ಕಾನ್ಸ್ಟಂಟ್ ಯೂಸ್ ಮಾಡ್ತೀನಿ. ಇಲ್ಲಿ ಪಿ ಎಂ ಅವರ ಹೆಸರನ್ನ ಬರಿತೀನಿ. ಅಂದ್ರೆ ನೀವು ಪ್ರೋಗ್ರಾಮ್ ಅಲ್ಲಿ ಎಲ್ಲೆಲ್ಲಿ ಪಿ ಎಂ ಅಂತ ಯೂಸ್ ಮಾಡ್ತಿರೋ ಆಟೋಮೆಟಿಕಲಿ ಇಟ್ ಟೇಕ್ಸ್ ಇಟ್ ಆಸ್ ದ ಪಿ ಎಂ ನೇಮ್ ನರೇಂದ್ರ ಮೋದಿ ಅಂತ ಅದು ಕನ್ಸಿಡರ್ ಮಾಡುತ್ತೆ. ಮೀನ್ಸ್ ಯು ಆರ್ ಡಿಫೈನಿಂಗ್ ಎ ಸಿಂಬಾಲಿಕ್ ನೇಮ್ ಫಾರ್ ದಿಸ್ ಕಾನ್ಸ್ಟಂಟ್. ಇದು ಯಾವ ಕಾನ್ಸ್ಟಂಟ್? ಸ್ಟ್ರಿಂಗ್ ಕಾನ್ಸ್ಟಂಟ್. ಯು ಆರ್ ಡಿಫೈನಿಂಗ್ ಎ ಸಿಂಬಾಲಿಕ್ ನೇಮ್ ಫಾರ್ ಇಂಟೀಜರ್ ಕಾನ್ಸ್ಟಂಟ್. ಯು ಆರ್ ಡಿಫೈನಿಂಗ್ ಎ ಸಿಂಬಾಲಿಕ್ ನೇಮ್ ಫಾರ್ ಸ್ಟ್ರಿಂಗ್ ಕಾನ್ಸ್ಟಂಟ್. ಯು ಆರ್ ಡಿಫೈನಿಂಗ್ ಎ ಸಿಂಬಾಲಿಕ್ ನೇಮ್ ಫಾರ್ ಫ್ಲೋಟಿಂಗ್ ಪಾಯಿಂಟ್ ಕಾನ್ಸ್ಟಂಟ್. ಓಕೆ, ಹೇಗೆ ಡಿಫೈನ್ ಮಾಡೋದು ಗೊತ್ತಾಯ್ತಾ? ಆ್ಯಂಡ್ ಯಾವಾಗಲೂ ಪ್ರೀ ಪ್ರೊಸೆಸರ್ ಸ್ಟೇಟ್ಮೆಂಟ್ಗಳನ್ನು ಫಸ್ಟ್ ಲೈನಲ್ಲಿನೇ ಯೂಸ್ ಮಾಡ್ಕೋಬೇಕು. ಹ್ಯಾಶ್ ಇನ್ಕ್ಲೂಡ್ ಜೊತೆಗೆ ಹ್ಯಾಶ್ ಡಿಫೈನ್ ಅನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬಹುದು. ಓಕೆ, ಇದ್ರ ಮೇಲೆ ಒಂದು ಪ್ರೋಗ್ರಾಮನ್ನು ಅಪ್ಕಮಿಂಗ್ ವಿಡಿಯೋಸಲ್ಲಿ ತಿಳ್ಕೊಳ್ಳೋಣ. ಓಕೆ, ಇಫ್ ಯು ಹ್ಯಾವ್ ಎನಿ ಡೌಟ್ಸ್ ಯು ಕ್ಯಾನ್ ಕಮೆಂಟ್. ಥ್ಯಾಂಕ್ ಯು.